ಎಲ್ಲರಿಗೂ ನಮಸ್ಕಾರ. ಅಗತ್ಯ ಔಷಧಗಳು 10% ಹೆಚ್ಚು ದುಬಾರಿಯಾಗಲಿವೆ ಅನ್ನೋ ವಿಷಯವನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇವೆ. ಆ ವಿಷಯವನ್ನು ತಿಳಿಯೋದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಷಯಕ್ಕೆ ಬರೋಣ. ನಮ್ಮ ಭಾರತ ದೇಶದಲ್ಲಿ ಏನಾಗಿದೆ ಅಂತಂದರೆ ಔಷಧಿಗಳ ಬೆಲೆ ಏರಿಕೆಯಾಗಿದೆ. ಅದು ಏಪ್ರಿಲ್ನಿಂದ ಬೆಲೆ ಏರಿಕೆ ಮಾಡಲಾಗಿದೆ. ಎಷ್ಟು ಏರಿಕೆಯಾಗಿದೆ ಅಂತಂದರೆ 10.7% ಏರಿಕೆಯಾಗಿದೆ. ರಾಷ್ಟ್ರೀಯ ಅಗತ್ಯ ಔಷಧಿಗಳ ಪಟ್ಟಿ ಅಡಿಯಲ್ಲಿ ಅಂದರೆ ಇಂಗ್ಲೀಷಲ್ಲಿ ಹೇಳೋದಾದರೆ ನ್ಯಾಷನಲ್ ಲಿಸ್ಟ್ ಆಫ್ ಎಸೆನ್ಷಿಯಲ್ ಮೆಡಿಸಿನ್ಸ್ NLEM ಇದರಲ್ಲಿ 800ಕ್ಕೂ ಹೆಚ್ಚು ಔಷಧಿಗಳು ಏಪ್ರಿಲ್ನಿಂದ ಬೆಲೆ ಏರಿಕೆಯಾಗ್ತಾ ಇದೆ. ಈ NLEMನಲ್ಲಿ ಪಟ್ಟಿಯಲ್ಲಿ ಯಾವ ಥರದ ಔಷಧಿಗಳು ಒಳಗೊಂಡಿವೆ ಅಂತಂದರೆ ಪ್ಯಾರಾಸಿಟಮಾಲ್, ಅಜಿಥ್ರೊಮೈಸಿನ್, ವಿಟಮಿನ್ಸ್, ಮಿನರಲ್ಸ್ ಮತ್ತು ಕೋವಿಡ್-19 ರೋಗಿಗಳಿಗೆ ನೀಡುವಂತಹ ಔಷಧಿಗಳು ಹಾಗೂ ಸ್ಟಿರಾಯ್ಡ್ಗಳಂತಹ ಔಷಧಿಗಳು ಈ NLEM ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಈ ಹೆಚ್ಚಳವು ಸಗಟು ಬೆಲೆ ಸೂಚ್ಯಂಕಕ್ಕೆ WPI ಅಂದರೆ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಅನುಗುಣವಾಗಿದೆ ಎಂದು NPPA ಹೇಳಿದೆ. NPPA ಅಂತ ಅಂದರೆ ನ್ಯಾಷನಲ್ ಫಾರ್ಮಸ್ಯೂಟಿಕಲ್ ಪ್ರೈಸಿಂಗ್ ಅಥಾರಿಟಿ. ಇದ್ರ ಕೆಲಸ ಏನಂತಂದರೆ ಡ್ರಗ್ಸ್ನ ಕಂಟ್ರೋಲ್ ಮಾಡೋದು ಹಾಗೆ ಪ್ರೈಸ್ನ ಕಂಟ್ರೋಲ್ ಮಾಡೋದು. NPPA ಅವರು ಏನು ಮಾಡ್ತಿದ್ದಾರೆ ಅಂತಂದರೆ ಟ್ಯಾಬ್ಲೆಟ್ ಪ್ರೈಸ್ನ ರೈಸ್ ಮಾಡ್ತಿದ್ದಾರೆ. ಯಾಕೆ ರೈಸ್ ಮಾಡ್ತಿದ್ದಾರೆ ಅಂತಂದರೆ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ನ 10%ನ 2021ರಲ್ಲಿ ರೈಸ್ ಮಾಡ್ತಿದ್ದಾರೆ. ಈ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ನ ರೈಸ್ ಮಾಡೋರು ಯಾರಪ್ಪ ಅಂತಂದರೆ ಮಿನಿಸ್ಟ್ರಿ ಆಫ್ ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರಿ ಅವರು. ಈ ಮಿನಿಸ್ಟ್ರಿ ಆಫ್ ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರಿ ಅವರು ಯಾಕೆ ಇನ್ಕ್ರೀಸ್ ಮಾಡ್ತಿದ್ದಾರೆ ಅಂತಂದರೆ ಈ ಟ್ಯಾಬ್ಲೆಟ್ ಒಳಭಾಗವನ್ನು ನಾವು ಚೀನಾದಿಂದ ಇಂಪೋರ್ಟ್ ಮಾಡ್ತಿದ್ವಿ. ಆದ್ದರಿಂದ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ನ 10%ಗೆ ಇನ್ಕ್ರೀಸ್ ಮಾಡ್ತಿದ್ದಾರೆ. ಟ್ಯಾಬ್ಲೆಟ್ ಒಳಭಾಗವನ್ನು ಏನಂತ ಕರಿತೀವಿ ಅಂತ ಅಂದರೆ ಆ್ಯಕ್ಟಿವ್ ಫಾರ್ಮಸ್ಯೂಟಿಕಲ್ ಇಂಗ್ರೀಡಿಯೆಂಟ್ API ಅಂತ ಕರಿತೀವಿ. ಡ್ರಗ್ಸಲ್ಲಿ 2 ಟೈಪ್ಸ್ ಇರುತ್ತೆ. ಅವು ಯಾವಪ್ಪ ಅಂತಂದರೆ ಒಂದು ಶೆಡ್ಯೂಲ್ಡ್ ಡ್ರಗ್ಗು, ಇನ್ನೊಂದು ನಾನ್ ಶೆಡ್ಯೂಲ್ಡ್ ಡ್ರಗ್ಗು. ಶೆಡ್ಯೂಲ್ಡ್ ಡ್ರಗ್ ಅಂತಂದರೆ ಅಲ್ಲಿ 100%ರಲ್ಲಿ 16%ನ ನಾವು ಶೆಡ್ಯೂಲ್ಡ್ ಡ್ರಗ್ ಅಂತ ಕರಿತೀವಿ. ಆ 16%ರಲ್ಲಿ API ಅಂದರೆ ಆ್ಯಕ್ಟಿವ್ ಫಾರ್ಮಸ್ಯೂಟಿಕಲ್ ಇಂಗ್ರೀಡಿಯೆಂಟ್ ಆ ಇನ್ನರ್ ಪಾರ್ಟ್ ಪ್ರೈಸು 15%ರಿಂದ 130% ಇನ್ಕ್ರೀಸ್ ಆಗಿದೆ. ಇವಾಗ ಫಾರ್ ಎಕ್ಸಾಂಪಲ್ ಸಪೋಸ್ ನಮಗೆ ಕೋಲ್ಡ್ ಆಗಿರುತ್ತೆ, ಕೋಲ್ಡ್ ಇನ್ನೂ ಕಡಿಗಿರಲ್ಲ, ಟ್ಯಾಬ್ಲೆಟ್ ತೊಗೊಂಡಿರ್ತೀವಿ, ಆದ್ರೂ ಕಡಿಮೆ. ಸೊ ಅವಾಗ ಏನು ಮಾಡ್ತೀವಿ, ಸಿರಪ್ ತೊಗೋತೀವಿ. ಆ ಸಿರಪಲ್ಲಿ ಏನು ಕಂಟೆಂಟ್ ಇರುತ್ತೆ ಅಂತಂದರೆ ಒಂದು ಗ್ಲಿಸರಿನ್, ಇನ್ನೊಂದು ಪ್ರೊಪೆನ್ ಗ್ಲೈಕೋಲ್. ಗ್ಲಿಸರಿನ್ರಲ್ಲಿ 263% ಇನ್ಕ್ರೀಸ್ ಆಗಿದೆ, ಪ್ರೊಪೆನ್ ಗ್ಲೈಕೋಲು 83% ಇನ್ಕ್ರೀಸ್ ಆಗಿದೆ. ಹಾಗಾಗಿ NPPA ಅವರು ಏನು ಮಾಡ್ತಾರೆ, ಗೌರ್ಮೆಂಟಲ್ಲಿ ಚರ್ಚೆ ಮಾಡಿಬಿಟ್ಟು ಏನಂತ ಹೇಳ್ತಾರೆ ಅಂತಂದರೆ ಶೆಡ್ಯೂಲ್ಡ್ ಡ್ರಗ್ನ 10% ಇನ್ಕ್ರೀಸ್ ಮಾಡಿ ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾರೆ. ಸೊ ಗೌರ್ಮೆಂಟ್ ಅವರು ಇದನ್ನು ಆಕ್ಸೆಪ್ಟ್ ಮಾಡ್ತಾರೆ. ನಾನ್ ಶೆಡ್ಯೂಲ್ಡ್ ಡ್ರಗ್ನ ಇನ್ಕ್ರೀಸ್ ಮಾಡೋದಕ್ಕೆ ಇದು ಅವ್ರ ಕಂಟ್ರೋಲಲ್ಲಿ ಇರಲ್ಲ. ಎಲ್ಲ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಯಾವ್ಯಾವ ಥರ ಎಕ್ಸಾಮಲ್ಲಿ ಕ್ವಶನ್ ಬರಬಹುದು ಅಂತಂದರೆ ಮೊದಲನೇ ಪ್ರಶ್ನೆ NPPA ಎಂದರೇನು, ನ್ಯಾಷನಲ್ ಫಾರ್ಮಸ್ಯೂಟಿಕಲ್ ಪ್ರೈಸ್ ಅಥಾರಿಟಿ. ಎರಡನೇ ಪ್ರಶ್ನೆ ಡ್ರಗ್ಸ್ ಪ್ರೈಸ್ನ ಯಾವ ಸಂಸ್ಥೆ ಕಂಟ್ರೋಲ್ ಮಾಡುತ್ತೆ, ಉತ್ತರ NPPA. ಮೂರನೇ ಪ್ರಶ್ನೆ ಯಾವ ಭಾಗವನ್ನು API ಎಂದು ಕರೆಯುತ್ತೇವೆ, ಟ್ಯಾಬ್ಲೆಟ್ನ ಒಳಭಾಗವನ್ನು API ಅಂತ ಕರಿತೀವಿ. ಎಕ್ಸ್ಪ್ಯಾಂಡ್ API ಅಂತಂದರೆ ಆ್ಯಕ್ಟಿವ್ ಫಾರ್ಮಸ್ಯೂಟಿಕಲ್ ಇಂಗ್ರೀಡಿಯೆಂಟ್. ಐದನೇ ಪ್ರಶ್ನೆ ಇತ್ತೀಚೆಗೆ ಎಸೆನ್ಷಿಯಲ್ ಡ್ರಗ್ಸ್ ಎಷ್ಟು % ಇನ್ಕ್ರೀಸ್ ಮಾಡಿದ್ದಾರೆ, ಉತ್ತರ 10.7%.